Hey children, welcome back to the class. ಇವತ್ತು ನಾವು ಟಾಪ್ಸಿ ಟರ್ವಿ ಲ್ಯಾಂಡ್ ಬಗ್ಗೆ ತಿಳಿಯೋಣ ಅಂತೆ. Let us understand the poem Topsy Turvy Land. So let us begin with the title Topsy Turvy. Topsy Turvy means upside down, reversed, or you can say kind of unusual. Topsy Turvy ಅಂದರೆ ತಲೆ ಕೆಳಗಾದ, ಉಲ್ಟಾ ಪುಲ್ಟಾ ಅಂತ ಹೇಳ್ಬೋದು. ಏನಪ್ಪ ಉಲ್ಟಾ ಪುಲ್ಟಾ ಅಂದರೆ ಹೇಗಿರುತ್ತೆ, ಅಲ್ಲಿ ಏನೇನಾಗುತ್ತೆ, ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಯೋಣ ಅಂತವಾ. ದ ಪೀಪಲ್ ವಾಕ್ ಅಪಾನ್ ದೇರ್ ಹೆಡ್ಸ್. ದ ಪೀಪಲ್ ವಾಕ್ ಅಪಾನ್ ದೇರ್ ಹೆಡ್ಸ್. ಹಿಯರ್ ಇನ್ ಆರ್ ಲ್ಯಾಂಡ್ ವಿ ವಾಕ್ ಆನ್ ದರ್ ಫೀಟ್, ಬಟ್ ದೇರ್ ಇನ್ ಟಾಪ್ಸಿ ಟರ್ವಿ ಲ್ಯಾಂಡ್ ಜನರು ತಲೆ ಕೆಳಗಾಗಿ ನಡೀತಾರಂತೆ. ಚಿತ್ರದಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ರೀತಿಯಾಗಿ ನಡೀತಿರ್ಬೋದು ಅಲ್ವಾ. ಅವರು ಕಾಲಿನ ಮೇಲಲ್ಲ, ತಲೆ ಕೆಳಗಾಗಿ ನಡೀತಾರಂತೆ. ದ ಸೀ ಈಸ್ ಮೇಡ್ ಆಫ್ ಸ್ಯಾಂಡ್. ಇಲ್ಲಿ ನಮ್ಮ ಲ್ಯಾಂಡ್ನಲ್ಲಿ ಸಮುದ್ರ ಯಾವುದರಿಂದ ಆಗಿರುತ್ತೆ? ನೀರಿನಿಂದ ಅಲ್ವಾ. ಆದರೆ ಟಾಪ್ಸಿ ಟರ್ವಿ ಲ್ಯಾಂಡ್ನಲ್ಲಿ ಸಮುದ್ರವು ಉಸುಕು ಅಥವಾ ಮರಳಿನಿಂದ ಆಗಿರುತ್ತೆ. ಚಿತ್ರದಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ. ದ ಸೀ ಈಸ್ ಮೇಡ್ ಆಫ್ ಸ್ಯಾಂಡ್. ಎಲ್ಲಿ? ಟಾಪ್ಸಿ ಟರ್ವಿ ಲ್ಯಾಂಡ್ನಲ್ಲಿ ನೀರಿನಿಂದ ಅಲ್ಲ, ಮರಳಿನಿಂದ ಆಗಿರುವಂಥ ಸಮುದ್ರ ಇರುತ್ತೆ. ದ ಚಿಲ್ಡ್ರನ್ ಗೋ ಟು ಸ್ಕೂಲ್ ಬೈ ನೈಟ್. ಹಿಯರ್ ಇನ್ ಆರ್ ಲ್ಯಾಂಡ್ ವಿ ಗೋ ಟು ಸ್ಕೂಲ್ ಡ್ಯೂರಿಂಗ್ ದ ಡೇ ಟೈಮ್. ಬೆಳಗಿನ ಹೊತ್ತಿನಲ್ಲಿ ನಾವು ಶಾಲೆಗೆ ಹೋಗ್ತೇವೆ. ಆದರೆ ಅಲ್ಲಿ ಟಾಪ್ಸಿ ಟರ್ವಿ ಲ್ಯಾಂಡ್ನಲ್ಲಿ ಮಕ್ಕಳು ರಾತ್ರಿ ವೇಳೆಯಲ್ಲಿ ಸ್ಕೂಲಿಗೆ ಹೋಗ್ತಾರೆ, ಶಾಲೆಗೆ ಹೋಗ್ತಾರೆ. ಇದೆಲ್ಲ ಆಗುವಂಥದ್ದು ಉಲ್ಟಾ ಪುಲ್ಟಾ ಅಲ್ವಾ. ನಾವು ಬೆಳಿಗ್ಗೆ ಹೋಗ್ತೀವೋ ರಾತ್ರಿ ಹೋಗ್ತಾರೆ. ಇಲ್ಲಿ ನಮ್ಮ ಸಮುದ್ರ ನೀರಿನಿಂದ ಆಗಿರುತ್ತೆ, ಆದರೆ ಅಲ್ಲಿ ಮರಳಿನಿಂದ ಆಗಿರುತ್ತೆ. ನಾವು ಇಲ್ಲಿ ಕಾಲಿನ ಮೇಲೆ ನಡೀತೀವಿ, ಆದರೆ ಅಲ್ಲಿ ಅವರು ತಲೆ ಕೆಳಗಾಗಿ ನಡೀತಾರೆ. ಇದೆಲ್ಲ ಆಗುವಂತಹ ಲ್ಯಾಂಡ್ ಯಾವುದು? ಟಾಪ್ಸಿ ಟರ್ವಿ ಲ್ಯಾಂಡ್. ದ ಫ್ರಂಟ್ ಡೋರ್ ಸ್ಟೆಪ್ ಈಸ್ ಅಟ್ ದ ಬ್ಯಾಕ್. ಮುಂದಿನ ಬಾಗಿಲಿನ ಸ್ಟೆಪ್ಗಳು ಹಿಂದಿರುತ್ತವಂತೆ. ಮೆಟ್ಟಿಲುಗಳು ಹಿಂದಿರುತ್ತವೆ. ನಮ್ಮ ಮುಂದಿನ ಬಾಗಿಲಿನ ಸ್ಟೆಪ್ಗಳು ಎಲ್ಲಿರ್ತವೆ? ಮುಂದೆನೇ ಇರುತ್ತೆ ಅಲ್ವಾ. ಆದರೆ ಟಾಪ್ಸಿ ಟರ್ವಿ ಲ್ಯಾಂಡ್ನಲ್ಲಿ ಮುಂದಿನ ಬಾಗಿಲಿನ ಸ್ಟೆಪ್ಗಳು ಬ್ಯಾಕ್ ಸೈಡಲ್ಲಿರ್ತವೆ, ಹಿಂದೆ ಇರುತ್ತವಂತೆ. ಯು ಆರ್ ವಾಕಿಂಗ್ ವೆನ್ ಯು ಸ್ಟ್ಯಾಂಡ್. ನೀವು ನಿಂತ್ಕೊಂಡಿದ್ದೀರಾ ಅಂದರೂ ನೀವು ಅಲ್ಲಿ ನಡೀತಾನೇ ಇರ್ತೀರ ಅಂತೆ. ಯು ವೇರ್ ಯುವರ್ ಹ್ಯಾಟ್ ಅಪಾನ್ ಯೋರ್ ಫೀಟ್. ನಾವು ಹ್ಯಾಟನ್ನ ನಮ್ಮ ತಲೆ ಮೇಲೆ ಹಾಕೋತೀವಿ, ಆದರೆ ಅಲ್ಲಿ ಟಾಪ್ಸಿ ಟರ್ವಿ ಲ್ಯಾಂಡ್ನಲ್ಲಿ ಅವರು ತಮ್ಮ ಹ್ಯಾಟ್ಗಳನ್ನು ಕಾಲಿನ ಮೇಲೆ ಧರಿಸ್ತಾರೆ, ಹಾಕ್ಕೋತಾರೆ. ಯಾಕೆ? ತಲೆ ಕೆಳಗಾಗಿ ನಡೀತಾರಲ್ಲ, ಅದಕ್ಕಾಗಿರ್ಬೋದು. ಇದೆಲ್ಲ ಆಗುವಂತಹ ಲ್ಯಾಂಡ್ ಯಾವುದು? ಟಾಪ್ಸಿ ಟರ್ವಿ ಲ್ಯಾಂಡ್. ಆ್ಯಂಡ್ ಬಸ್ಸಸ್ ಆನ್ ದ ಸೀ ಯುಲ್ ಮೀಟ್. ನಮ್ಮಲ್ಲಿ ಬಸ್ಗಳು ರಸ್ತೆ ಮೇಲೆ ನಡೀತವೆ, ಆದರೆ ಅಲ್ಲಿ ಟಾಪ್ಸಿ ಟರ್ವಿ ಲ್ಯಾಂಡ್ನ ಬಸ್ಗಳು ಸಮುದ್ರ ನೀರಿನ ಮೇಲೆ ನಡೀತವಂತೆ. ಆ್ಯಂಡ್ ಬಸ್ಸಸ್ ಆನ್ ದ ಸೀ ಯುಲ್ ಮೀಟ್. ಎಲ್ಲಿ ಅವನ ನಾವು ನೋಡಬಹುದು? ಸಮುದ್ರ ಅಥವಾ ನೀರಿನ ಮೇಲೆ ನಡೆಯುವಂತಹ ಬಸ್ಗಳಿವೆ ಅಲ್ಲಿ. ಕಾಣಿಸ್ದೆಯಲ್ಲ. ವೈಲ್ ಪ್ಲೆಜರ್ ಬೋಟ್ಸ್ ಆರ್ ಪ್ಲ್ಯಾನ್ ಟು ಟ್ರಾವೆಲ್ ಅಪ್ ಆ್ಯಂಡ್ ಡೌನ್ ದ ಸ್ಟ್ರೀಟ್ಸ್ ಆಫ್ ಟಾಪ್ಸಿ ಟರ್ವಿ ಲ್ಯಾಂಡ್. ನಮಗೆ ಖುಷಿ ಕೊಡುವಂಥ ಬೋಟ್ಗಳು, ಶಿಪ್ಗಳು ಇರ್ತಾವಲ್ಲ, ಅವೆಲ್ಲ ಸ್ಟ್ರೀಟ್ಗಳ ಮೇಲೆ, ರಸ್ತೆ ಮೇಲೆ ನಡೀತಾವಂತೆ ಅಲ್ಲಿ. ನಮ್ಮ ಲ್ಯಾಂಡ್ಗೂ ಆ ಲ್ಯಾಂಡ್ಗೂ ಬಹಳಷ್ಟು ವ್ಯತ್ಯಾಸಗಳಿದೆ ಅಲ್ವಾ. ಅದಕ್ಕೆ ಅದನ್ನು ಉಲ್ಟಾ ಪುಲ್ಟಾ ಟಾಪ್ಸಿ ಟರ್ವಿ ಲ್ಯಾಂಡ್ ಅಂತ ಕರಿತೀವಿ. ನಮ್ಮಲ್ಲಿ ಬಸ್ಗಳು ರಸ್ತೆ ಮೇಲೆ ನಡೀತವೆ, ಬೋಟ್ ಅಥವಾ ಶಿಪ್ಗಳು ನೀರಿನ ಮೇಲೆ ಸೇಲ್ ಆಗ್ತವೆ. ಆದರೆ ಟಾಪ್ಸಿ ಟರ್ವಿ ಲ್ಯಾಂಡಲ್ಲಿ ಬಸ್ಗಳು ಮೇಲೆ ನಡೀತವೆ, ಮತ್ತು ಬೋಟ್ ಮತ್ತು ಶಿಪ್ಗಳು ಸ್ಟ್ರೀಟ್ ಮೇಲೆ, ರಸ್ತೆ ಮೇಲೆ ನಡೀತವೆ. ಇದೆಲ್ಲ ಆಗುವಂತಹ ಲ್ಯಾಂಡ್ ಯಾವುದು? ಟಾಪ್ಸಿ ಟರ್ವಿ ಲ್ಯಾಂಡ್. ಯು ಪೇ ಫಾರ್ ವಾಟ್ ಯು ನೆವರ್ ಗೆಟ್. ನಾವು ಯಾವುದನ್ನು ಖರೀದಿ ಮಾಡೋದಕ್ಕೋಸ್ಕರ ಹಣವನ್ನು
ಕೊಟ್ಟಿರ್ತೀವಿ, ಆ ವಸ್ತು ನಮಗೆ ಸಿಗೋದೇ ಇಲ್ಲ ಅಂತ. ಐ ಥಿಂಕ್ ಇಟ್ ಮಸ್ಟ್ ಬಿ ಗ್ರ್ಯಾಂಡ್. ಯಾವುದಾದ್ರು ಮ್ಯಾಸಿವ್ ದೊಡ್ಡ ಗ್ರೇಟ್ ವಸ್ತು ಆಗಿರ್ಬೋದು ಅಲ್ವಾ. ಫಾರ್ ವೆನ್ ಯು ಗೋ ಯು ಆರ್ ಕಮ್ಮಿಂಗ್ ಬ್ಯಾಕ್. ಯಾವುದಕ್ಕೋಸ್ಕರ ನೀವು ಹೋಗ್ತಿದ್ದೀರಲ್ಲ, ನೀವು ಹೋಗ್ತಿದ್ದೀರಾ, ಮುಂದೆ ನಡೀತಿದ್ದೀರಾ ಅಂದರೆ ನೀವು ರಿಟರ್ನಿಂಗ್, ನೀವು ವಾಪಸ್ ಬರ್ತಿದ್ದೀರಾ ಅಂತೆ. ಇದೆಲ್ಲ ಆಗುವಂಥದ್ದು ಟಾಪ್ಸಿ ಟರ್ವಿ ಲ್ಯಾಂಡ್ನಲ್ಲೇ. ದ ಪೀಪಲ್ ವಾಕ್ ಅಪ್ ಆನ್ ದೇರ್ ಹೆಡ್ಸ್. ವೆರಿ ಗುಡ್. ದ ಸೀ ಈಸ್ ಮೇಡ್ ಆಫ್ ಸ್ಯಾಂಡ್. ಚಿಲ್ಡ್ರನ್ ಯಾವಾಗ ಸ್ಕೂಲಿಗೆ ಹೋಗ್ತಾರೆ? ಬೈ ನೈಟ್. ಇದೆಲ್ಲ ಆಗುವಂಥದ್ದು ಟಾಪ್ಸಿ ಟರ್ವಿ ಲ್ಯಾಂಡ್ನಲ್ಲಿ. ಫ್ರಂಟ್ ಡೋರ್ನ ಸ್ಟೆಪ್ ಬ್ಯಾಕಲ್ಲಿರುತ್ತೆ. ಯು ಆರ್ ವಾಕಿಂಗ್ ವೆನ್ ಯು ಸ್ಟ್ಯಾಂಡ್. ನಾವು ನಿಂತಿದ್ದೀವಿ ಅಂದರೂ ನಾವು ನಡೀತಾನೆ ಇರ್ತೀವಿ. ವಿ ವೇರ್ ಅವರ್ ಹ್ಯಾಟ್ ಅಪಾನ್ ಅವರ್ ಫೀಟ್. ಎಲ್ಲಿ ಇದೆಲ್ಲ? ಟಾಪ್ಸಿ ಟರ್ವಿ ಲ್ಯಾಂಡ್ನಲ್ಲಿ. ಬಸ್ಸಸ್ನ ಎಲ್ಲಿ ನೋಡಬಹುದು ನಾವು? ಆನ್ ದ ಸಿ. ಬೋಟ್ಗಳು ಸ್ಟ್ರೀಟ್ಸ್ ಮೇಲೆ ಸಿಗುತ್ತೆ. ಸೊ ನಾವು ಖರೀದಿ ಮಾಡೋದಕ್ಕೋಸ್ಕರ ಕೊಟ್ಟಿರೋಂಥ ಯಾವ ವಸ್ತುವನ್ನ ಖರೀದಿ ಮಾಡೋದಕ್ಕೋಸ್ಕರ ಹಣವನ್ನು ಕೊಟ್ಟಿದ್ದೀವಿ, ಆ ವಸ್ತು ನಮಗೆ ಯಾವತ್ತೂ ಸಿಗೋದೇ ಇಲ್ಲ. ನಾವು ಹೋಗ್ತಿದ್ದೀವಿ ಎಲ್ಲಾದರೂ ಅಂದರೆ ವಾಪಸ್ ಬರ್ತಾ ಇರ್ತೀವಿ. ಇದೆಲ್ಲ ಅಂತ ಆಗುವಂತಹ ಲ್ಯಾಂಡೇ ಟಾಪ್ಸಿ ಟರ್ವಿ ಲ್ಯಾಂಡ್. I hope all of you have understood the poem. If you have any doubt, you can ask me. Have a good day.